ಕುರುವಂಶ ಉದ್ಧಾರಕ, ನಿಟ್ಟಿಸುರು ಬಿಟ್ಟು ದಿಟ್ಟಿಸಿ ನೋಡುವ ಭಾರ್ಗವಿ ವಿಜಯಿ, ಕುರುಕುಟ ಭೀಷ್ಮರೇ ನಮೋ ನಮಃ. ಕುರುಪಾಂಡವರಿಗೆ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸಿ ಕುರುವಂಶವನ್ನೇ ಉನ್ನತಕ್ಕೇರಿಸಿದ ಗುರುದೇವೋತ್ತಮ ನಮೋ ನಮಃ. ಗೋಮಾತೆಯ ಕ್ಷೀರ, ಗೋಪಾಲನಿಗೆ ಅಧಿಸಾರ, ಯದುಪತಿಯ ಭಕ್ತ ಶಿರೋಮಣಿ ವಿದುರ ಕುಶಲವೇ? ಬಂಡ ಭೀಮನ ಗುಂಡಿಗೆಯನ್ನು ಸೀಳಿ ಗುಂಡಿಗೆ ಬಿಸಿ ರಕ್ತವನ್ನು ಪಾನ ಮಾಡಲು ಸದಾ ಸಿದ್ಧನಾಗಿರುವ ಎನ್ನನದ ದುಶ್ಯಾಸನ, ಎದುರು ಬಿದ್ದ ಎದುರಾಳಿಗಳ ಕುತ್ತಿಗೆಯನ್ನು ಕಿತ್ತೊಗೆದು ಸೊಕ್ಕಡಗಿಸುವ ಸಿಂಧುರಾಜ ಮಹಾರಾಜ, ಭಗವಾನ್ ಭಾಸ್ಕರನ ಪುತ್ರ, ಎನ್ನ ಮಿತ್ರ ರಾಧೇಯ. ಇನ್ನು ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಸಮಯ ಕಳೆಯದೆ ಅನುಪಮ ರಾಜಭಕ್ತಿ, ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನು ಕೊಡುವ ಎನ್ನ ಮಾರ್ಗದರ್ಶಕ ಮಾವ ಶಕುನಿ, ಇನ್ನು ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ, ನಾನೇ ಪುಣ್ಯವಂತ. ಇನ್ನು ನಾನಾರು ಸರ್ಪಲಾಂಛನನ ಸಪ್ತೆಡೆಗಳಲ್ಲಿ ಸೆಣೆಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರೆವ ಬಿರುಗಾಳಿಗೆ ಬೆಚ್ಚದೆ ಈ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತಾ ಕನಕರತ್ನ ಸೋಪಾನೆಗಳಿಂದೊಳಗೂಡಿ ಕಂಗೊಳಿಸುತ್ತಿರುವ ಈ ಪ್ರತಾಪ ಸಿಂಹ ಜೈಂಕಾರ ಮಾತ್ರದಿಂದಲೇ ಚತುರ್ದಶ ಭುವನವನ್ನೇ ಮೆಟ್ಟಿ ನಿಂತ ಮಹಾವೀರ, ಅಷ್ಟಿನಾದೀಶ್ವರ, ಚಂದ್ರಕುಲ ಚಕ್ರೇಶ್ವರ, ಪ್ರಚಂಡ ಕೌರವೇಶ್ವರ, ಈ ಕುರುಕುಲದ ಉದ್ಧಾರಕ. ಹುರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಯೋಲುವಂತಿರೇ ಸೋದರ ದುಶ್ಯಾಸನ, ಹುರುಗಲಾಂಛನನ ಮೆರುಗು ಸ್ವರ್ಗಾಸನಕ್ಕೆ ಸರಿಯೋಲುವಂತಿರೇ ಕುರುಕುಂಬಿನಿಯ ಸ್ವಾರ್ಥ ಸ್ವರ ಸಂಪನ್ನ ಕೀರ್ತಿ ಮಣಿಮಕುಟ ಮರ್ಧನಗೆ ಗುರೋದರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎನೆಹಿಗರೆ ಎನಗೆ ಸುರಸಿಂಧು ತಲೆಯ ಗುರುವಂಜ ವಿನಯ. ಪಿತಾಮಹರೇ, ಈ ದಿನ ಒಂದು ವಿಚಿತ್ರವಾದ ವೃತ್ತಾಂತವನ್ನು ಕೇಳಿದಿರಾ? ರಾಜ್ಯಕೋಶಾದಿಗಳನ್ನು ಕಳೆದುಕೊಂಡು ಅರಣ್ಯದಲ್ಲಿ ಭಿಕ್ಷಾಟನೆ ಮಾಡುತ್ತಿರುವ ನೀಚ ಪಾಂಡವರು ನಾಚಿಕೆಯಿಲ್ಲದೆ ರಾಜ್ಯವನ್ನು ಕೇಳಲು ದೂತನನ್ನು ಆಸ್ಥಾನಕ್ಕೆ ಕಳಿಸುತ್ತಿರುವರಂತೆ. ನೋಡಿದಿರ ತಾತ, ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿರುವ ಅವರ ಧೈರ್ಯವು ಎಷ್ಟರ ಮಟ್ಟಿಗೆ ಹೆಚ್ಚಿರುವುದೆಂದು ನೋಡಿದಿರ ತಾತ? ಏನು ತಾತ, ಯುದ್ಧವೇ? ಅದಕ್ಕೆ ನಾನು ಎಂದಿಗೂ ಸಿದ್ಧ. ಸಾಟಿರುವರೆ ಎಳೆಯ ಸಾಟಿರುವರೆ ಪೇಳ್ ತಾತ, ಸಾಟಿರುವರೆ ಎಳೆಯ ಸಾಟಿರುವರೆ ಪೇಳ್ ಕುಲಸಿ ಆಸನದಿ ಚಲವ ಬಿಡದೆ
ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿದೆ. ಕುರುಕುಲಸಿ ಹಾಸನದಿ ಚಲವ ಬಿಡದೆ ಚೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿದೆ. ಸಾಟಿ ಇರುವರೆ ಕೆಳಗೆ ಸರಿ ಸಾಟಿ ಇರುವರೆ ಪೇಳ್. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ಒಲಿಸದೆ ಬಿಡುವೆನೆ. ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದಿ ರಣದೊಳು ರಿಪುಗಳ ಒಲಿಸದೆ ಬಿಡುವೆನೆ. ಈ ಮಾವಸಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಈ ಮಾವಸಕುನಿ ಸಲಹೆ ನೀಡದಿರುವನೇ ಮಿತ್ರಕರ್ಣ ಶತ್ರುಗಳನ್ನು ಬಿಡುವನೇ. ಅನುಜದು ಯಾತನ ಅವರನ್ನು ಒಲಿಸದಿರುವನೇ. ಅನುಜದು ಯಾತನ ಅವರನ್ನು ಒಲಿಸದಿರುವನೇ. ತಾತ ಈಗಿರುವಲ್ಲಿ ಸಾಕ್ಷಿ ಇರುವರೆ ಎರಗೆ ಸರಿ ಸಾಕ್ಷಿ ಇರುವರೆ ಪೇಳ್. ಸಾಕ್ಷಿ ಇರುವರೆ ಎರಗೆ ಸರಿ ಸಾಕ್ಷಿ ಇರುವರೆ ಪೇಳ್. ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿದೆ. ಕುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿದೆ. ಸಾಕ್ಷಿ ಇರುವರೆ ಎರಗೆ ಸರಿ ಸಾಕ್ಷಿ ಇರುವರೆ ಪೇಳ್. ಏನು ತಾತ, ಯುದ್ಧವೇ? ಯುದ್ಧಕ್ಕೆ ನಾನು ಎಂದಿಗೂ ಸಿದ್ಧ. ಈ ಅರಮನೆಯ ವಾಸಿಯ ಮುಂದೆ ಆ ಅರಣ್ಯವಾಸಿಗಳ ಹಾರಾಟವು ಏನೂ ನಡೆಯುವುದಿಲ್ಲ. ಅಲ್ಲದೆ ನನ್ನ ಬಳಿ 11 ಅಕ್ಷೋಣಿ ಸೈನ್ಯವಿದೆ. ಅದರ ಹಿಡಿತಕ್ಕೆ ಸಿಕ್ಕಿದ ನೀಚ ಪಾಂಡವರು ಮದಿಸಿದ ಆನೆ ಕಾಲಿಗೆ ಸಿಕ್ಕ ಬಾಳೆ ಹಣ್ಣಿನಂತೆ ಲಜ್ಜುಗುಜ್ಜಾಗಿ ಹೋಗುವರು. ಆ ಮಾತು ಅದರಂತಿರಲಿ. ಸಹೋದರ ದುಶ್ಯಾಸನ, ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು ಸಹೋದರ. ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ಭೀಷ್ಮ ದ್ರೋಣಾದಿಗಳ ಕನ್ಯದರಲ್ಲಿ ಬೆಳೆದ ನಮಗೇಕೆ ಅದರ ಚಿಂತೆ? ಸೇವಕ, ಸಮಾಚಾರವೇನು? ಯಾವ ಪುರುಷೋತ್ತಮ? ಯಾರಿಗೆ ಪುರುಷೋತ್ತಮ? ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ಅವನ ಹುಟ್ಟುಗುಣಕ್ಕನುಸಾರವಾಗಿ ಈ ದಾಸಿಪುತ್ರ ಮನೆಗೆ ಹೋದನಂತೆ. ಹೋಗಲಿ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳ ಮನೆಗಳಿರಲಿಲ್ಲವೇ? ಅವರ ಮನೆಗಾದರೂ ಹೋಗಬಹುದಾಗಿತ್ತು. ಎಷ್ಟೇ ಆಗಲಿ ನಲ್ಲೆರೆಯ ನಲ್ಲ, ಮಾತಿನ ಮಲ್ಲ, ತಿಳುವಳಿಕೆ ಮೊದಲೇ ಇಲ್ಲ. ಸುಯೋಧನ, ಶ್ರೀಕೃಷ್ಣ ಪರಮಾತ್ಮರು ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಿಸಲು ದೂತರಾಗಿ ಬರುತ್ತಿರುವರಷ್ಟೇ, ಇನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ ಸುಯೋಧನ. ವಿದುರ, ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯ ಬರಬೇಕು ಎಂಬ ವಿಚಾರವನ್ನ ಚಕ್ರವರ್ತಿಯಾದ ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು, ಬಾಯಿ ಮುಚ್ಚು ವಿದುರ. ಸುಯೋಧನ, ನ್ಯಾಯವೋ ಅಧೀನವೋ ಅಥವಾ ಸರ್ವರು ನ್ಯಾಯಕ್ಕೆ ಅಧೀನರು. ರೋಗಿಗೆ ಪಥ್ಯವು ರುಚಿಸುವಂತೆ ಅಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿಯು ವಿಕಲ್ಪವಾಗಿದ್ದರಿಂದ ಈ ರೀತಿ ಮಾತನಾಡುತ್ತಿರುವೆ. ಸಾಕು, ಬಾಯಿ ಮುಚ್ಚು ವಿದುರ. ಒದರದಿರಲು ವಿದುರ ಸದರದಿ, ಒದರದಿರಲು ವಿದುರ ಸದರದಿ, ಒದರದಿರಲು ವಿದುರ ಸದರದಿ. ನೆರೆದ ಸಭೆಯೊಳಗೆ ಕಲಿತು ಈ ಕೌರವನ, ನೆರೆದ ಸಭೆಯೊಳಗೆ ಕಲಿತು ಈ ಕೌರವನ ನುಡಿದೆಯಾದರೆ ಹಿಡಿದು ಕೊಲ್ವೆ ನೀ ಕಗ್ಗದೋಳ್. ನುಡಿದೆಯಾದರೆ ಹಿಡಿದು ಕೊಲ್ವೆ ನೀ ಕಗ್ಗದೋಳ್. ಒದರದಿರಲು ವಿದುರ ಸದರದಿ, ದುಡುಕಿ ಒದರದಿರಲು ವಿದುರ ಸದರದಿ. ಕಬ್ಬಲಿಯ ಮರನ
ದ್ರೌಪದಿಯ ಮಗ ನೀನು ಪರದೇಶಿ, ಹೆಬ್ಬುಲಿಯ ಗರ್ಭವನ್ನು ಛೇದಿಸುತ್ತ ಸರದಿ, ಕಡುವೈರಿ ಪಾಂಡವರ ಪರವಹಿಸಿ, ತಲದಂಕ ಮಲ್ಲಪುರು ದೊರೆಯ ಧಿಕ್ಕರಿಸಿ, ಕಡುವೈರಿ ಪಾಂಡವರ ಪರವಹಿಸಿ, ಛಲದಂಕ ಮಲ್ಲಪುರು ದೊರೆಯ ಧಿಕ್ಕರಿಸಿ, ಕುರು ದೊರೆಯ ಧಿಕ್ಕರಿಸಿ, ಒದರದಿರಲು ವಿದುರ ತದರದಿ, ತುಡುಕಿ ಒದರದಿರಲು ವಿದುರ ತದರದಿ, ನೆರೆದ ಸಭೆಯೊಳು ನಿಂತುದರಿದು ಈ ಕೌರವನ, ನೆರೆದ ಸಭೆಯೊಳು ನಿಂತುದರಿದು ಈ ಕೌರವನ, ನುಡಿದೆಯಾದರೆ ಹಿಡಿದುಕೊಳ್ಳುವೆ ನೀ ಖಡ್ಗದೋಳ್, ನುಡಿದೆಯಾದರೆ ಹಿಡಿದುಕೊಳ್ಳುವೆ ನೀ ಖಡ್ಗದೋಳ್, ಒದರದಿರಲು ವಿದುರ ತದರದಿ, ತುಡುಕಿ ಒದರದಿರಲು ವಿದುರ ತದರದಿ, ಒದರದಿರಲು ವಿದುರ ತದರದಿ, ದುಡುಕಿ ಒದರದಿರಲು ವಿದುರ ತದರದಿ. ಹಿರಿಯನು ಪೂಜ್ಯನೆ ಎಂದು ಸುಮ್ಮನಿದ್ದ ಮಾತ್ರಕ್ಕೆ ಈ ರೀತಿ ಮಿತಿ ಮೀರಿ ಮಾತಾಡುತ್ತಿರುವೆಯ ಸಹೋದರ ದುಶ್ಯಾಸನ, ಅಗ್ರಜ ಕೂಡಲೇ ವಿದುರನನ್ನ ಸಭೆಯಿಂದ ಆಚೆ ಹೊರಡಿಸು. ಎಲ್ಲವೋ ವಿದುರ, ಸಾಕು ದುರನೆ ಸಾಕು ದುರಾಗದಲ್ಲಿ ಸರಸ, ಸಾಕು ದುರನೆ ಸಾಕು ದುರಾಗದಲ್ಲಿ ಸರಸ, ದುರಾಗದಲ್ಲಿ ಸರಸ, ದುರಾಗದಲ್ಲಿ ಸರಸ. ಸರಸವ ಬೆರೆಸವ ಎಸಗಿದ ಪರಿಯ, ಸರಸವ ಎರೆಸವ ಎಸಗಿದ ಪರಿಯ, ಮಾನ ಹಾನಿಯ ಮಾಡಿದ ನೀಚ, ಸರಸವ ಬೆರೆಸವ ಎಸಗಿದ ಪರಿಯ, ಮಾನ ಹಾನಿಯ ಮಾಡಿದ ನೀಚ. ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ, ಅಡಿಯೋಳ್ ಮೆಟ್ಟಿ ಪುಡಿ ಪುಡಿ ಗುಟ್ಟಿ, ರುಂಡ ಮುಂಡ ಚಂಡಾಡುವೆನ, ರುಂಡ ಮುಂಡ ಚಂಡಾಡುವೆನ, ರುಂಡ ಮುಂಡ ಚಂಡಾಡುವೆನ, ರುಂಡ ಮುಂಡ ಚಂಡಾಡುವೆನ. ಸಾಕು ದುರಗಣೆ ಸಾಕು ದುರಾಗದಲ್ಲಿ ಸರಸ, ದುರಾಗದಲ್ಲಿ ಸರಸ, ದುರಾಗದಲ್ಲಿ ಸರಸ. ಎಲ್ಲವೋ ವಿದುರ, ನಮ್ಮಣ್ಣನನ್ನು ಬಾಯಿಗೆ ಬಂದಂತೆ ಮಾತನಾಡಿದರೆ ಇದೇ ಕದಾ ದಂಡದಿಂದ ನಿನ್ನ ಹಲ್ಲನ್ನು ಮುರಿದು ಬಿಡುತ್ತೇನೆ. ಈ ಸಭೆಯಿಂದ ಬಿಟ್ಟು ತೊಲಗು ಪಾಪಿ. ಸುಯೋಧನ, ನನ್ನನ್ನು ಸಭೆಯಿಂದ ಹೊರದೂಡುವಷ್ಟು ಸಾಮರ್ಥ್ಯ ಉಂಟಾಗಿತ್ತೆ ನಿನಗೆ. ಹೇಳುವೆನು ಕೇಳು. ತುಂಬಿದ ಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ ಮಾಡುವಾಗ ಭೀಮನು ಮಾಡಿದ ಪ್ರತಿಜ್ಞೆಯಂತೆ ತನ್ನ ಗದೆಯಿಂದ ನಿನ್ನ ತೊಡೆಯನ್ನು ಕುಟ್ಟಿ ಮುರಿಯಬೇಕೆಂದಿದ್ದ ಪ್ರತಿಜ್ಞೆ ಮಾಡಿದ್ದನ್ನು ತಡೆಯುವಾಗ ಇಟ್ಟಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಾಡುವೆ, ಇದರಂತೆ ನಾಶವಾಗುವಂತೆ. ಪ್ರಮೋದವಾಯಿತು. ಸುಯೋಧನ, ವಿದುರನನ್ನು ಅವಾಸಕ್ಕೆ ಈಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನ್ನು ಬಿಲ್ಲನ್ನು ಹಿಡಿದು ಯುದ್ಧದಲ್ಲಿ ನಿನಗೆ ಬೆಂಗಾವಲಾಗಿ ನಿಂತರೆ ನಿನ್ನನ್ನು ಜಯಿಸತಕ್ಕವರು ಯಾರಾದರೂ ಇರುವರೇ? ಕರ್ಣ, ಈ ವಿದುರನ ಗೊಡ್ಡು ಬೆದರಿಗೆ ನೀನು ಸಹ ಬೆದರಬಹುದೇ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು? ಬಿಡುವುದರ ಚಿಂತೆಯನ್ನ ಈಗ ಕೇಳಿರಿ. ದೂತನಾಗಿ ಬರುತ್ತಿರುವ ಕೃಷ್ಣನಿಗೆ ಯಾರಾದರೂ ನಿಂತು ಎದ್ದು ನಮಸ್ಕರಿಸಿದ್ದೆ ಆದರೆ ಕೂಡಲೇ ಸಭೆಯನ್ನು ಬಿಟ್ಟು ಹೊರಗೆ ಹೋಗಬೇಕಾಗುವುದು. ಎಚ್ಚರ ಸಹೋದರ ದುಶ್ಯಾಸನ. ಅಗ್ರಜ, ಎಲ್ಲಿ ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸುವೆ ಎಂದು ಹೇಳಿದನಲ್ಲ, ಸಿದ್ಧವಾಗಿರುವುದು? ಸಿದ್ಧವಾಗಿರುವುದು ಅಗ್ರಜ. ಕೃಷ್ಣನು ಬಂದಾಗ ನಾನು ಅದನ್ನೇ ಎದುರು ನೋಡುತ್ತಾ ಕುಳಿತುಕೊಳ್ಳು. ತೆಗೆದುಕೋ ಅಗ್ರಜ. ಯಾಗಕ್ಕೆ ಸಿಲುಕದ ಯೋಗ ದುರಂದರ, ಯಾಗಕ್ಕೆ ಸಿಲುಕದ ಯೋಗ ದುರಂದರ,
ಧರಿಸಿ ಹೇ ಧರ್ಮ ದೇಶೆಯ ಮೆರೆಸುವೆ ಕರ್ಮ ಸಾಕ್ಷಿಯ ಧರಿಸಿ ಹೇ ಧರ್ಮ ದೇಶೆಯ ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು ಈ ಕುರುಕ್ಷೇತ್ರದ ಸೂತ್ರಧಾರನು ನಾನು ಅಗಣಿತ ಮಹಿಮನು ನಾನೇ ಮಹಾತ್ಮನು ಅಗಣಿತ ಮಹಿಮನು ನಾನೇ ಮಹಾತ್ಮನು ಧರಿಸಿಯೇ ಧರ್ಮ ದೇಶೆಯ ಮೆರೆಸುವೆ ಕರ್ಮ ಸಾಕ್ಷಿಯ ಧರಿಸಿಯೇ ಧರ್ಮ ದೇಶೆಯ ಪರಮಾತ್ಮ ನಮಸ್ಕರಿಸುವನು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಭೀಷ್ಮ ದ್ರೋಣಾದಿಗಳೆಲ್ಲರೂ ಎದ್ದು ನಿಂತು ನಮಸ್ಕಾರಕ್ಕೆ ಸಿದ್ಧವಾದರು. ಈ ದುರ್ಯೋಧನನು ತಾನು ರಾಜನೆಂಬ ಗರ್ವದಿಂದ ನಮಸ್ಕಾರಕ್ಕೆ ಸಿದ್ಧನಾಗದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಈ ಭೂಮಿಯನ್ನು ಮೆಟ್ಟಿ ಆತನೇ ಬಂದು ನಮಸ್ಕಾರಕ್ಕೆ ಸಿದ್ಧನಾಗುವಂತೆ ಮಾಡುವೆನು. ಯೋಗಮಾಯೇ ಜಾಗೃತಳಾಗು. ಹೇಳು ಚಕ್ರವರ್ತಿ, ಹೇಳು. ರಾಜಾದಿರಾಜನಾದ ನೀನು ಸಾಮಾನ್ಯ ಗೋಪಾಲಕರ ಪಾದಸ್ಥಳಕ್ಕೆ ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೆನಲ್ಲ. ಕೃಷ್ಣ, ನಮಸ್ಕರಿಸದೇನೆಂದು ಹೆಮ್ಮೆಗೊಳ್ಳಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೆಂದು ಪರೀಕ್ಷಿಸಿದನಷ್ಟೇ. ಒಂದು ವೇಳೆ ನಮಸ್ಕರಿಸಿದ್ದೆ ಆದರೆ ಈ ಭೂತಾಯಿ ಎಂದು ತಿಳಿ. ಕೃಷ್ಣ, ಬಂದದ್ದಾಯಿತು, ಬಾ ಕುಳಿತಿಕೋ. ಕೃಷ್ಣ, ನಿನಗೆ ಗೋಪಿಕಾ ಸ್ತ್ರೀಯರ ನರ್ತನವೆಂದರೆ ಬಹಳ ಇಷ್ಟವಲ್ಲವೇ? ಇದ್ದರೂ ಇರಬಹುದು. ಇದ್ದರೂ ಇರಬಹುದೇನು? ಇದ್ದೇ ಇದೆ. ಸ್ವಲ್ಪ ಮಟ್ಟಿಗೆ ನನ್ನ ಅರಮನೆಯ ನರ್ತನವನ್ನು ನೋಡಿ ಆನಂದಿಸು. ಗೋಪಿಕಾ ಸ್ತ್ರೀಯರೆಂದು ಮೋಹಿಸಲು ಹೋಗಬೇಡ. ಎಚ್ಚರ ಸಹೋದರ ದುಶ್ಯಾಸನ, ಪ್ರಾರಂಭವಾಗಲಿ ನರ್ತನ. ಯಾರಲ್ಲಿ ನಮ್ಮ ಅರಮನೆಯ ನರ್ತಕಿಯರನ್ನು ಬರಮಾಡಿ. ರಿಪು ಭಯಂಕರ ರೂಪ ಮನೋಹರ ಭಯಂಕರ ರೂಪ ಮನೋಹರ ಜಪ ವಿದ್ಯೆಯ ಬಲ್ಲ ಛಾಪ ವಿದ್ಯೆಯ ಬಲ್ಲ ಕರ್ಣನ ಪರಮಾಪ್ತ ಸೋದರ ಪಾವನ ಇದದಿ ಚತುರ ಸೋದರ ಮಾವ ಇದದಿ ಚತುರ ಕಾಂದಾರಿ ದೇವಿಯ ಪ್ರೀತಿಯ ಕುವರ ಕಾಂದಾರಿ ದೇವಿಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಬಲ್ಲ ಎಲ್ಲವ ಬಲ್ಲವ ಈ ಜಗಬಲ್ಲ ಕರುಣಾಳು ಕುರುಬು ರಾಜೇಶ್ವರ ಕುರುವಂಶದ ತಿಲಕ ಮಕುಟೇಶ್ವರ ತೀರ
ರಾಜೇಶ್ವರ ನೀಲವರ್ಣದಾರಿ ಈ ಚೆಲುವ ಕೊಳಲನಾದದಲ್ಲಿ ಈ ಜಗವನೆಲ್ಲವ ಮರುಳುಗೊಳಿಪ ಶ್ರೀಕೃಷ್ಣ ಮುರಾರಿ ಶ್ರೀಹರಿ ಕೃಷ್ಣ ಕೃಷ್ಣ, ನೀನು ಸರಸ ಸ್ವಲ್ಪವಾಗುವುದಕ್ಕೆ ಇದೇನು ಗೋಪಿಕಾವನ ನಂದನವಲ್ಲ, ಈ ಚಂದ್ರಕುಲ ಚಕ್ರೇಶ್ವರನ ರಾಜಸಭೆ. ಏ ನರ್ತಕೇರಿ, ಬನ್ನಿ ಹೀಗೆ. ಏನೆಂದು ಹೇಳಿದಿರಿ? ಮತ್ತೊಮ್ಮೆ ಹೇಳಿ. ಕೃಷ್ಣನಿಗಿವರು ಭೀಮನಿಗಿವರು ಕಡುವೈರಿ ಅಮ್ಮ ಹಸ್ತಿನಾಪುರದೊಡೆಯ ಗದಧಾರಿ ಹಸ್ತಿನಾಪುರದೊಡೆಯ ಗದಧಾರಿ ಇವರಿಗೆ ಸರಿಸಾಟಿ ಯಾರಿಗರಿಲ್ಲಿ ಇವರಿಗೆ ಸರಿಸಾಟಿ ಯಾರಿಗರಿಲ್ಲಿ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶದ ತಿಲಕ ಮಕುಟೇಶ್ವರ ತೀರ ಕರುಣಾಳು ಕುರುಭೂ ರಾಜೇಶ್ವರ ರಾಜೇಶ್ವರ ಕೌರವೇಶ್ವರ ಕೃಷ್ಣ, ನೀನು ಬಂದ ಸಮಾಚಾರವನ್ನ ಈ ಸಭೆಗೆ ತಿಳಿಸಬಹುದು. ಈ ಗುರುಜನರ ಮಾತನ್ನು ಅನುಸರಿಸಿ ಕೇಳುವುದಾದರೆ ನಿನಗೊಂದು ಹಿತೋಕ್ತಿಯನ್ನು ಹೇಳಲು ಬಂದಿರುವೆನು. ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತೆ ಏನು ಬೇಕಾದ್ರೂ ಹೇಳಬಹುದಲ್ಲ. ರಾಜ್ಯದ ವಿಚಾರ ಒಂದಿಲ್ಲದಿದ್ದರೆ ನಾನು ಇಲ್ಲಿನವರೆಗೂ ಬರುತ್ತಲೇ ಇರಲಿಲ್ಲವಲ್ಲ ದುರ್ಯೋಧನ. ಪಾಂಡವರು ಜೂಜನ್ನಾಡಿ ಸೋತು ಕಾಡಿಗೆ ಹೋದಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಈಗ ಅದನ್ನು ಹೊಂದುವುದೆಂದರೇನು? ಪರಮ ಪೂಜ್ಯರಾದ ಆಚಾರ್ಯರೇ, ಕುರುವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದೇ ನನ್ನ ಅಭಿಮತ. ಈಗ ನಿಮ್ಮ ಮುಂದಿರುವ ಪ್ರಶ್ನೆಯು ಪವಿತ್ರವಾದ ಈ ಭರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡುವಿರೋ ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಆ ಮಾತೃಮೂರ್ತಿಯನ್ನು ತೋರಿಸುವಿರೋ? ಇವೆರಡರಲ್ಲಿ ಒಂದು ಪ್ರಶ್ನೆಯು ನಿರ್ಣಯಿಸಲ್ಪಡಬೇಕಾಗಿದೆ. ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರುತ್ತಿದ್ದ ದೀರ್ಘ ವೈರವನ್ನು ಮರೆಯಲು ಪಾಂಡುನಂದರು ಸಿದ್ಧರಾಗಿದ್ದಾರೆ. ಇನ್ನು ವಿಚಾರ ಅವಿಚಾರ ಕರ್ತವ್ಯಗಳನ್ನು ನಿರ್ಣಯಿಸುವುದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ. ಚಲ್ಲದವಯ್ಯ ಸಾಧಿಸದಿರು ಚಲ ಚಲ್ಲದವಯ್ಯ ಸಾಧಿಸದಿರು ಚಲ
ಶಿರವೈರ ವೈಭವ ಅಸ್ಥಿರ ವಿರಾಜ ಸುರುಳರ ಬೋಧೆಗೆ ಕಿವಿಗೊಳಗಿರುವುದಕ್ಕೆ ಸುರುಳರ ಬೋಧೆಗೆ ಕಿವಿಗೊಳಗಿರುವುದಕ್ಕೆ ರಾಜವನೇತೋ ಸುಖದಿ ಬಾಳಿನಗೆ ರಾಜವನೇತೋ ಸುಖದಿ ಬಾಳಿನಗೆ ವೇದಗೆ ಅನುಭವ ತಿರುಪಂತ ತಿರುಪಂತ ತಿರುಪಂತ. ಪ್ರಿಯ ಪುತ್ರರೇ, ಸಭಾ ಸದಸ್ಯರೇ, ಶ್ರೀಕೃಷ್ಣ ಪರಮಾತ್ಮನು ನಿಮ್ಮ ಮುಂದೆ ನಿರೂಪಿಸಿದ ರಾಜಕಾರ್ಯವನ್ನೆಲ್ಲ ಗಮನಿಸಿದಿರಲ್ಲವೇ? ಅದರಂತೆ ನೀವು ನಡೆದುಕೊಳ್ಳುವಿರೆಂದು ನಾನು ನಂಬಿದೆನು. ದುರ್ಯೋಧನ, ನೀವು ಪಾಂಡವರು ಸಹೋದರಲ್ಲವೇ? ನಿಮ್ಮಲ್ಲಿ ವೈರತ್ವವೇದಕ್ಕೆ ದುರಾಭಿಮಾನವನ್ನು ಬಿಟ್ಟು ಅನ್ಯ ಮೈತ್ರಿಯಿಂದ ಬಾಳುವುದು ಇದು ನಂದೇ ಇದೆ ಅಭಿಮತ. ಹೊಸ ದುರ್ಯೋಧನ ಕೇಡನು ಬಯಸುವೆಯ ಕೇಳೆನ್ನ ನುಡಿಯ ಕೇಡನು ಬಯಸುವೆಯ ನಿಮಗೆ ಈ ಪರಿಭ್ರಾಂತಿ ಕೇಡ ನಿನಗೆ ಈ ಪರಿಭ್ರಾಂತಿ ಕೌರವರು ಬದಿ ತಾಳೈ ಶಾಂತಿ ಕೌರವರು ಬದಿ ತಾಳೈ ಶಾಂತಿ ಕೇಡನು ಬಯಸುವೆಯ ಕೇಳೆನ್ನ ನುಡಿಯ ಕೇಡನು ಬಯಸುವೆಯ ಮತಿಗಳ ಮಾತನು ಕೇಳೆ ಮೂಢ ಮಾತಿಗಳ ಮಾತನು ಕೇಳೆ ಕೇಳನು ಬಯಸುವೆ ವಿವೇಕವಿಲ್ಲದ ಮಾತುಗಳಾಲೆತೆ ಒಂದು ಕಡಿ ಬೆಳೆ ಕೀರ್ತಿಯ ನೀನು ಸಾಧಿಯ ನೀನು ಕೇಳನು ಬಯಸುವೆಯ ಕೇಳೆನ್ನ ಹೊಸ ದುರ್ಯೋಧನ, ಶ್ರೀಕೃಷ್ಣನ ಸಂದೇಶವು ಪಿತಾಮಹರ ಆದೇಶವು ನನ್ನ ಆದೇಶವು ಉದ್ದೇಶವು ಒಂದೇ ಆಗಿದೆ. ಇನ್ನಾದರೂ ಯುದ್ಧದ ಚಿಂತೆಯನ್ನು ಬಿಟ್ಟು ವೃದ್ಧ ಜನನಿ ಜನಕರಿಗೆ ಸಂತೋಷ ದುರ್ಬೋಧೆಗೆ ಕಿವಿಗೊಡಬೇಡ. ಪಾಂಡವರು ನಿಮಗೆ ಸಹೋದರರು, ಅವರಿಗೆ ಅರ್ಧ ರಾಜ್ಯವನ್ನು ಸುಖವಾಗಿ ಬಾಳು, ಇದೇ ನನ್ನ ಅಭಿಮತ. ಸುಯೋಧನ, ಯಾರು? ಚಿಕ್ಕಪ್ಪ ಬಿದುರ ಮಹಾಶಯರು. ನಡೆಯಲಿ ಈ ನಿಮ್ಮ ಅರಣ್ಯ ರೋದನ. ಹೌದು ದುರ್ಯೋಧನ, ನನ್ನದು ಅರಣ್ಯ ರೋದನವೇ ಸರಿ. ಆದರೇನು ಮಾಡುವುದು? ಕೆಡುವವರನ್ನು ಕಂಡರೆ ಬುದ್ಧಿ ಹೇಳುವುದು ನಮ್ಮಂತ ಹಿರಿಯವರಾದ ಕರ್ತವ್ಯ. ಸುಖ ಸಂಪತ್ತನ್ನೆಲ್ಲ ನೀನೇ ಅನುಭವಿಸು, ರಾಜ ಕೋಶಾದಿಗಳನ್ನೆಲ್ಲ ನೀನೇ ಅನುಭವಿಸು. 5 ಗ್ರಾಮಗಳನ್ನಾದರೂ ಆ ಪಾಂಡವರಿಗೆ ಕೊಡು ಸುಯೋಧನ, ಇದೇ ನನ್ನ ಅಭಿಮತ. ವಿದುರ, ಈ ನೀತಿಯನ್ನು ಪಾಂಡವರಿಗೆ ಹೇಳಲಿಲ್ಲಬೇಕೆ? ನಿನಗಾಗಲಿ ಕೃಷ್ಣನಿಗಾಗಲಿ ಪಿತಾಮಹರಿಗೆ ಆಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷಗಳು ಕಂಡು ಬರುವವು ಏಕೆ? ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕೃಷ್ಣ, ಬಾವಾ ದುರ್ಯೋಧನ, ಮಹಾನುಭಾವನಾದ ನೀನು ನಿನ್ನ ದುಷ್ಟತ್ವವನ್ನ ಬಹು ಶ್ಲಾಘನೀಯವಾಗಿ ಮುಗಿಸಿದೆ.
ಆದರೆ ಈ ನಿನ್ನ ಮರುಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ ಕೃಷ್ಣ, ಈ ದುರ್ಯೋಧನನಲ್ಲ. ಚೆನ್ನಾಗಿ ತಿಳಿದಿರು, ಇದು ಶುದ್ಧ ಕ್ಷತ್ರಿಯನೇ ರಕ್ತ ವಿನಃ ಸ್ವಾಭಿಮಾನ್ಯ ಶೂನ್ಯತೆ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಗ್ರಹದ, ದುರಂಕಾರದ, ದುಸ್ಸಾಹಸದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ನಿಲ್ಲಿಸು ನಿನ್ನ ವಾಕ್ಪಟತ್ವ. ಏನಂದೆ? ನಮ್ಮದು ದುರಾಗ್ರಹದ, ದುರಂಕಾರದ, ದುಸ್ಸಾವಾಸದ, ದುರಾಶಯದ ದುರಾಭಿಮಾನವೇ. ಹಾಗೆಲ್ಲ ಹೇಳುವೆನು ಕೇಳು ಕೃಷ್ಣ. ಈ ಕೆಚ್ಚದೆ ಕೌರವನನ್ನು ಕೊಚ್ಚಬೇಕಂದನಲ್ಲವೇ ಆ ನಿನ್ನ ತುಚ್ಛ ಭೀಮ, ಅದು ದುರಾಗ್ರಹ. ಲೋಕೈಕ ವೀರನಾದ ಈ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕಂದನಲ್ಲವೇ ಆ ನಿನ್ನ ಮಿತ್ರ ಪಾಂಡ, ಅದು ದುರಹಂಕಾರ. ದಿಕ್ಕೆಟ್ಟಿ ದಿಕ್ಕಾಪಾಲಾಗಿ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬೆಳೆಸಿದ್ರಲ್ಲವೇ ಆ ನೀಚ ಪಾಂಡವರು, ಅದು ದುಸ್ಸಾವಾಸ. ದುರ್ಯೋಧನ ದುಶ್ವಾಸರನ್ನು ಪುಡಿಗೈದು ಇಡೀ ಭರತ ಖಂಡದಲ್ಲಿ ತಮ್ಮದೇ ಆದ ದೊಡ್ಡ ಪತಾಕೆಯನ್ನು ಆರಿಸುವ ಯೋಜನೆಯನ್ನು ಮಾಡಿದವರಲ್ಲವೇ ಆ ನಿನ್ನ ಲಜ್ಜೆಗೆಟ್ಟ ಪಾಂಡವರು, ಅದು ದುರಾಭಿಮಾನ. ನಾವೇ ಸಮರ್ಥರು, ನಾವೇ ಜಯಶೀಲರೆಂಬುದಾಗಿ ಮಾತು ಮಾತಿಗೂ ಜಂಬ ಕೊಚ್ಚಿಕೊಳ್ಳುತ್ತಿದ್ದರಲ್ಲವೇ ಆ ನಿನ್ನ ಗತಿಗೆಟ್ಟ ಪಾಂಡವರು, ಅದು ದುರಾಭಿಮಾನ. ಎಚ್ಚೇನು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸುವುದಿಲ್ಲ, ಚಲಿಸಲಾರ. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಕುರು ಸೋದರದಲ್ಲಿ ಪ್ರಜ್ವಲಿಸುತ್ತಿರುವ ಕೋಪಾಗ್ನಿ ಜ್ವಾಲೆಯು ಇಂತಹ ಯುದ್ಧಾಭಿರುಗಳ ಮಾತುಗಳಿಂದ ಪ್ರಯೋಜನವಾಗುವುದಿಲ್ಲ. ಏಡಿ ಪಾಂಡವರು ಕೂಡಿ ಬಾಳೋದು ಬೇಡ ಏಡಿ ಪಾಂಡವರು ಕೂಡಿ ಬಾಳೋದು ಬೇಡ ಬಲು ಬೇಸರವು. ನಾಡು ದೊರೆಯದು ಕಾಡಿಗೋಗಲಿ, ನಾಡು ದೊರೆಯದು ಕಾಡಿಗೋಗಲಿ, ಸೇರಲಾಗದು ರಾಜ್ಯಗಳು. ನಾಡು ದೊರೆಯದು ಕಾಡಿಗೋಗಲಿ, ಸೇರಲಾಗದು ರಾಜ್ಯಗಳು. ಬೆಷ್ಟ ಪಾಂಡವರ ಮುಷ್ಟಿಗಿಂದಲೇ ಬೆಷ್ಟ ಮೆರೆಯುವೆ ತಲೆಯೊಳಗೆ, ನಾ ಬೆಟ್ಟಿ ಮೆರೆಯುವೆ ತಲೆಯೊಳಗೆ. ಏಡಿ ಪಾಂಡವರು ಕೂಡಿ ಬಾಳೋದು ಬೇಡ ಬಲು ಬೇಸರವು. ಉಕ್ಕಿ ಬರುವ ಆಕ್ರೋಶವನ್ನು ಬೆಟ್ಟಿರುವಲ್ಲೇ, ಎದುರು ಬಿದ್ದ ಎದುರಾಳಿಗಳ ಸೊಕ್ಕರಿಗಿಸಬಲ್ಲೆ. ಇಂತಹ ನುಡಿಗಳು ಮಾತ್ರ ಸಹಿಸಲಾರೆ ಕೃಷ್ಣ. ದಿಕ್ಕೆಟ್ಟು ದಿಕ್ಕಾಪಾಲಾಗಿರುವ ಆ ನಿನ್ನ ಪಾಂಡವ ಸೇನಾ ಬಿಡಬಲ್ಲೆ. ಗಂಡುಗಳಿಗಳು ನಾವೆಂದು ತಿಳಿ. ಆ ನಿನ್ನ ಬಂಟ ಭೀಮನ ರುಂಡವನ್ನು ಚಂಡಾಡಿ ಗುಂಡಿಗೆಯ ಬಿಸಿ ರಕ್ತವನ್ನು ಹೀರಲು ಸದಾ ಸಿದ್ಧರಿದ್ದೇವೆ. ಹೋಗು, ಸಮರವೇ ಸಿದ್ಧ. ತಡೆದಿಡುವೆನು ನಾ ದುರುಳ್ಳರ, ತಡೆದಿಡುವೆನು ನಾ ದುರುಳ್ಳರ, ತಡೆದಿಡುವೆನು ನಾ ದುರುಳ್ಳರ, ತಡೆದಿಡುವೆನು ನಾ ದುರುಳ್ಳರ, ತಡೆದಿಡುವೆನು ನಾ ದುರುಳ್ಳರ. ಪರಮ ಪಾಪಿಗಳು ಹಿಡಿಗೆ ಸಿಕ್ಕರೆ, ಪರಮ ಪಾಪಿಗಳು ಹಿಡಿಗೆ ಸಿಕ್ಕರೆ ಬಿಡಿದು ನೀಚರ ಓಡಲನ
ಭೀಮನ ಬಿಸಿ ರಕ್ತವನ್ನು ಪಾನ ಮಾಡದೆ ಬಿಡುವುದಿಲ್ಲ. ಎದುರು ಬಿದ್ದ ಎದುರಾಳಿಗಳ ಸೊಕ್ಕಡಗಿಸುತ್ತಿದ್ದರೆ ನಾನು ಸಿಂಧುರಾಜನೇ ಅಲ್ಲ. ಹೋಗು, ಸಮರವೇ ಸಿದ್ಧ. ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲೆ ಅಗೆಯು ತೀರತ ಹೊರತು ಈ ರಾಧಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ವಾಸುದೇವ ಕರ್ಣ, ಸ್ವತ ಸಾಧನೆಗಾಗಿ ಅಂತರಾಜ್ಯದ ನೆಪವೇ. ವಾಸುದೇವ ಕರ್ಣ, ಸ್ವತ ಸಾಧನೆಗಾಗಿ ಅರ್ಧರಾಜ್ಯದ ನೆಪವೇ. ದೂತನಾಗಲು ಏಕೆ ದಾತನ್ಯಾರೋ ಈತವ ಬಯಸಿದರ ಮುನ್ನ ಕೆಳಗೆ ಫಲಿಸುವುದು ವೀರ ಸಮರ. ಸಲ್ಲದು ನಿನಗೆ ಮಲ್ಲವನೇ, ಸಲ್ಲದು ನಿನಗೆ ಮಲ್ಲವನೇ. ಎಲ್ಲ ವಿಷಯವ ಮಲ್ಲವನೇ, ಸಲ್ಲದು ನಿನಗೆ ಮಲ್ಲವನೇ. ಪರಮಾತ್ಮ ಅಟವಂತರು ನಾವು ನಿಜವಿದು ತಿಳಿನಿ, ಅಟವಂತರು ನಾವು ಕೃಷ್ಣ ಕೃಷ್ಣ ಅಟವಂತರು ನಾವು ನಿಜವಿದು ತಿಳಿನಿ, ಅಟವಂತರು ನಾವು ನಿಜವಿದು ತಿಳಿನಿ. ಪುರದಳು ಪಾತನ ಸಿರ ಕಡಿದಿಡುವೆ, ಪುರದಳು ಪಾತನ ಸಿರ ಕಡಿದಿಡುವೆ. ಸಲ್ಲದು ನಿನಗೆ ಮಲ್ಲವನೇ, ಎಲ್ಲ ವಿಷಯವ ಮಲ್ಲವನೇ. ಸಲ್ಲದು ನಿನಗೆ ಮಲ್ಲವನೇ. ವಾಸುದೇವ ಕರ್ಣ, ಆ ಪಾಂಡುತನ ಯಾರ ರಣಗಳು ಚೆನ್ನಿಸದೆ, ಆ ಪಾಂಡುತನ ಯಾರ ಕೃಷ್ಣ ಕೃಷ್ಣ ಪಾಂಡುತನ ಯಾರ ರಣಗಳು ಚೆನ್ನಿಸದೆ. ವಾಸುದೇವ ಕರ್ಣ, ಆ ಪಾಂಡುತನ ಯಾರ ರಣದೊಲು ಚೆನ್ನಿಸದೆ. ಸಂಧಿಯ ನಾಟಕ ಆಡಲು ಕಲುಸಿಗದೆ, ಸಂಧಿಯ ನಾಟಕ ಆಡಲು ಕಲುಸಿಗದೆ. ಸಲ್ಲದು ನಿನಗೆ ಮಲ್ಲವನೇ, ಎಲ್ಲ ವಿಷಯವ ಮಲ್ಲವನೇ. ಸಲ್ಲದು
ಅವನಿಯೇ. ಈ ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ಈ ವೃದ್ಧರಿಗೆ ಸ್ವಾಭಾವಿಕವಾದದು, ನಮ್ಮಂತ ವೀರರಿಗಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯಾ? ಕೇವಲ ಅರ್ಜುನನ ಮೇಲಿನ ವೈಯಕ್ತಿಕ ವೈರವಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಯತ್ನಿಸುವೆಯಾ? ಇದು ನಿನ್ನ ಧರ್ಮವೇನಯ್ಯ? ವಾಸುದೇವ, ಆ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಬೇಡಲು ಬಂದಿರುವೆಯಲ್ಲ. ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕವರವೇಶ್ವರನಿಗೋಸ್ಕರ ನನ್ನ ತನು ಮನಗಳನ್ನು ಅರ್ಪಿಸುವ ನನ್ನ ಧರ್ಮವು ಎಷ್ಟೋ ಮೇಲು. ಯದುಪತಿ, ನಿನ್ನ ಕುಟುಂಬ ಸಂಧಾನಕ್ಕೆ ನಾವು ಎಂದೂ ಒಪ್ಪುವುದಿಲ್ಲ. ಭಲೇ ಭಲೇ ಹಂಗಾದೀಪ, ಯಾದವಾಗ್ನೆಯ ಗಂಟಲು ಈಗ ಬಿಗಿದಂತಾಯಿತು. ಓಹೋ, ಮೇರೆ ಮೀರಿತು. ಮೊದನ್ಮತ್ತರಾದ ಇವರೊಡನೆ ಮಾತನಾಡುವುದೇ ಅನುಚಿತ. ಆದರೂ ಒಂದು ಮಾತನ್ನು ಹೇಳುವನು, ಆಲೋಚಿಸಿ. ಭಾರತ ಭೂಮೀಶ ಜಯಿಸಿ ದುರಾಸ, ಭಾರತ ಭೂಮೀಶ ಜಯಿಸಿ ದುರಾಸ, ಸಮಾನ ಗೌರ್ಯತ ತದೆ ವಿರಾಜಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮೀಶ ಜಯಿಸಿ ದುರಾಸ, ಜಯಿಸಿ ದುರಾಸ. ಕರೆಸಿಗನಿ ಅನುಜಾತರ, ಕರೆಸಿಗನಿ ಅನುಜಾತರ, ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗುವೀರ. ದರೆಯ ನಿಂತು ಖ್ಯಾತಿ ಪಡೆ ಸುಖಿಯಾಗುವೀರ. ವೈರವನೆ ನೀಗಿನಿ ಸೈರಣೆಯ ತಾಳೆ, ವೈರವನೆ ನೀಗಿನಿ ಸೈರಣೆಯ ತಾಳೆ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ಪರಗುಣಯುತ ನೆನೆಸಿ ಪರೆಯೇ ದರೆಯ. ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರುಣ ಭರಿತ ವರಗುಣಯುತ ನೆನೆಸಿ ಪೊರೆಯೇ ದರೆಯ. ಭಾರತ ಭೂಮೀಸ ಜಯಿಸಿ ದುರಾಸ, ಸಮಾನ ಶೌರ್ಯತ ಸದಿ ವಿರಾಜಿಸುವ ಸಹೋದರ ನಿರಾಕರಿಸಿದರೈ. ಭಾರತ ಭೂಮೀಸ ಜಯಿಸಿ ದುರಾಸ, ಜಯಿಸಿ ದುರಾಸ. ದುರ್ಯೋಧನ, ಈ ನಿನ್ನ ಗುರು ಹಿರಿಯರು ಬಂಧುಗಳು ನಿನ್ನ ಸಹೋದರರನ್ನು ಒಂದು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ ಇಡೀ ಕ್ಷತ್ರಿಯ ಸಮೂಹವನ್ನೇ ಧ್ವಂಸ ಮಾಡುವೇಕೆ? ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳದಿದ್ದರೆ ಹೋಗಲಿ, ಸಂಧಿಗೆ ಸಮ್ಮತಿಸು. ಈ ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ತಾರ ಸಲುವಾಗಿ? ನಿಮ್ಮಗಳ ಸಲುವಾಗಿ. ಮುಂದೊದಗುವ ಭೀಷಣ ಯುದ್ಧದಲ್ಲಿ ಮಾನವ ಕೋಟಿಯನ್ನು ಉದ್ಧರಿಸುವ ಸಲುವಾಗಿ ಇಂದು ನಿಮ್ಮಲ್ಲಿ ಭಿಕ್ಷೆ ಬೇಡುವೆನು. ಭಿಕ್ಷೆ ಪ್ರದಾನ ಮಾಡು ಕೌರವೇಶ್ವರ. ಕೃಷ್ಣ, ಇದರಲ್ಲಿ ನನ್ನ ಅಪರಾಧವೇ ಏನಿರುವುದು ಯದುರಾಜ? ಪಾಂಡವರು ಜೂಜನ್ನಾಡಿ ಸಕಲ ಸಂಪತ್ತುಗಳನ್ನು ಕಳೆದುಕೊಂಡಿದ್ದು ನನ್ನ ತಪ್ಪೇ. ಸತ್ಯವಾಕ್ಯ ಪರಿಪಾಲನೆಗಾಗಿ ವನವಾಸ ಅಜ್ಞಾತವಾಸವನ್ನು ಮಾಡಿದ್ದು ಅಧರ್ಮದ ಕಾರ್ಯವೋ? ಕೇಳು ಕೃಷ್ಣ, ಈ ವಿಸ್ತಾರವಾದ ಸಾಮ್ರಾಜ್ಯವನ್ನು ಶಾಸನ ಮಾಡಲು ಈ ದುರ್ಯೋಧನನ ಹೊರತಾಗಿ ಮತ್ತಾರಿಂದಲೂ ಸಾಧ್ಯವಿಲ್ಲ ಕೃಷ್ಣ. ಏನು ಹೇಳಿದೆ ಕೃಷ್ಣ? ಪಾಂಡವರು ಪುರುಷ ಪ್ರಧಾನರೆಂದರಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನ್ನು ನೀ ಪುರುಷ ಪ್ರಧಾನರೆಂದರಗುವೆಯ ಕೃಷ್ಣ, ಆ ರೋಷರಹಿತ ಪಾಂಡವರನು ನೀ ಭರತ ಕಂಡವನಾಳ್ವ ಗುಂಡುಗಲಿಗಳವರಾಗಿದ್ದೊಡೆ. ಆ ಗಂಡೆದೆಯ ಗುಂಡಿಗೆಯುಳ್ಳವರೇ ಆಗಿದ್ದೊಡೆ. ಭರತ ಕಂಡವನಾಳ್ವ
ಗಂಡುಗಲಿಗಳವರಾಗಿದ್ದೊಡೇ ಆ ಗಂಡದಯ ಗುಂಡಿಗೆಯುಳ್ಳವರೇ ಆಗಿರ್ದೊಡೇ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಹೆಂಡತಿಯ ವಸ್ತ್ರಾಪಹರಣವ ಖಂಡಿಸಿ ಕೆಂಡ ಮಂಡಲ ತೋರಿ ಪ್ರಚಂಡತ್ವವ ಮೆರೆಯದೆ ಕೆಂಡ ಮಂಡಲ ತೋರಿ ಪ್ರಚಂಡತ್ವವ ಮೆರೆಯದೆ ಕೃಷ್ಣ ಷಂಡರನ್ವಯ ಸಭೆಯೋಳ್ ತಲೆ ತಗ್ಗಿಸಿ ಕುಳಿತ ಆ ಲಜ್ಜಯೀನರು ದೋರ್ದಂಡರೆ ಪೇ ಮಾಧವ ಮಾಧವ ಕೃಷ್ಣ ಆ ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದವರ ಕೈಯಲ್ಲಿ ಈ ವಿಪುಲವಾದ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನ ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುತ್ತಿರುವೆ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಅರ್ಥ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಸಲುವಾಗಿ ಕ್ಷತ್ರಿಯನೆಂದಿಗೂ ಭಯಪಟ್ಟಿಲ್ಲ, ಭಯಪಡಲಾರ, ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಅಭಿಷ್ಟವು ಯುದ್ಧವೇ ಆದಲ್ಲಿ ನೀನು ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳು ಏನೆಂದು ಕೇಳುವೆಯಾ? ನಿನ್ನ ಅಪರಾಧಗಳು ಅಗಣ್ಯ. ರಾಜ ಸುಯೋಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರುಬಿದ ನೀನು ಈ ನೀಚ ಶಕುನಿಯ ಸಲಹೆಯಂತೆ ಧರ್ಮರಾಯನನ್ನು ಕಪಟದೂತ ಕೆಳೆ ತಂದದ್ದನ್ನು ಮರೆತೆಯಾ? ಸಹೋದರರ ಪತ್ನಿಯನ್ನು ತುಂಬಿದ ರಾಜಸಭೆಗೆ ಎಳೆತಂದು ನೀನು ಮಾಡಿದ ಅವ್ಯಾಚ ಅಪರಾಧಗಳು ಅನಂತ ಕಾಲದ ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂದು ನೆನಪಿನಲ್ಲಿಡು. ವಾರಣಾವತಾರದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಸನ, ಸರ್ಪಬಂಧ ಇವೆಲ್ಲವನ್ನು ಮರೆತೆಯಾ? ಭೀಷ್ಮ ದ್ರೋಣಾದಿಗಳ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ತೊಡಗಿದ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಮುಕುಂದ, ಮಾಧವ, ನಿನ್ನಂತರಂಗವನ್ನು ಅರ್ಥ ಮಾಡಿಕೊಂಡ ಈ ಚಲದಂಕ ಮಲ್ಲ ದುರ್ಯೋಧನನು ಜನರ ದೃಷ್ಟಿಯಲ್ಲಿ ಬುದ್ಧಿನಾದರು, ನಿನ್ನ ದೃಷ್ಟಿಯಲ್ಲಿ ಬುದ್ಧಿ ಏನಂತಾಗುವಿನೇ? ಕೇಳು ಕೃಷ್ಣ. ಕೆಟ್ಟರೂ ಸರಿಯ ಕಟ್ಟ ಕಡೆಯದಾಗಿ ಕಾಡಿಗಟ್ಟಲೇಬೇಕೆಂದು ಪಟ್ಟಿಸಿದ ಈ ಕೆಚ್ಚದೆಯ ಕಟ್ಟಾಳು ಕೌರವೇಶ್ವರನ್ನು ನೋಡಿ ಕೆಣಕಿ ಕೇಕೆ ಹಾಕಿ ಕೈ ತೋರಿ ಕಿಸ ಕಿಸ ನೆನಕ್ಕಳಲ್ಲ ಆ ನಿನ್ನ ಪಾಂಡವರ ಸತಿ ಪಾಂಚಾಲಿ. ಅಂದೇ ತೊಟ್ಟೆನು ಕೃಷ್ಣ ಈ ಚಲವೆಂಬ ತಿಲಕವನ್ನ. ಸ್ವಯಂಭೂತ ಪ್ರೇತ ಪಿಶಾಚಿಗಳಿಗೊಡನಾದ ಭೂತನಾಥೇಶ್ವರನೇ, ಗೋಲ್ ಕೆರೆದು ಕದನಕ್ಕೆ ನಿಂತರೂ ಸರಿಯೇ. ಕಲಿಯ ಅಂಶದಿಂದ ಉದ್ಭವಿಸಿದ ಈ ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತವ ಮುಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ. ಅಷ್ಟೈಶ್ವರ್ಯ ಸಂಪನ್ನ ಅಭಿಮಾನದನೆಂಬ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿಯೇ. ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಬಿಟ್ಟು ಕೊಡಲು ಕುರು ಭೂಮಿಯನ ಬಿಟ್ಟು ಕೊಡಲು ಕುರು ಭೂಮಿಯನ ಅಟ್ಟಹಾಸದಿಂದ ಬುಧವ ಕಟ್ಟಿ ಮೆಟ್ಟಿ ಮೆರವೆಯನ್ ವೈರಿ ಕುಲವ. ಅಟ್ಟಹಾಸದಿಂದ ಬುಧವ ಕಟ್ಟಿ ಮೆಟ್ಟಿ ಮೆರವೆಯನ್ ವೈರಿ ಕುಲವ. ಕಡೆಯ ನಿರ್ಧಾರ ಮೇಲ್ವೆ ಜಡಮತಿ ಪಾಂಡವರ ಎರಿಗೆ ಕಡೆಯ ನಿರ್ಧಾರ ಮೇಲ್ವೆ. ಗುರು ಬಲರಾಮರ ಬೆಂಬಲ ಬಿಡಲು ಫಲವನ್ನು ಬಿಡದೆ ನೆಲವನ್ನು ಕೊಡೆನ. ಗುರು ಬಲರಾಮರ ಬೆಂಬಲ ಬಿಡಲು ಫಲವನ್ನು ಬಿಡದೆ ನೆಲವನ್ನು ಕೊಡೆನ. ಆಕಾಶ ಭೂ ಮಂಡಲವ
ನಡೆಯಲಿ. ರಾಜ್ಯವನ್ನು ಬಯಸುವವರು ಎಲ್ಲ ಯುದ್ಧವನ್ನು ಮಾಡಿ ಗೆದ್ದು ಪಡೆಯಲು ಕಡೆಯ ನಿರ್ಧಾರ ಪೇರಿವೆ. ಜಡಮತಿ ಪಾಂಡವರೊಡೆಯರಿಗೆ ಕಡೆಯ ನಿರ್ಧಾರ ಪೇರಿವೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಸಮಸಾರ್ಥಕವಾಗದೆ. ಪಾಂಡವರಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಸಮಸಾರ್ಥಕವಾಗದು. ಒಂದು ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಬಂದ ಮಾರ್ಗವನ್ನು ಅನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ. ಮಾವ, ಹೌದಲ್ಲವೇ ಕೃಷ್ಣ? ಹಾಗಾದರೆ ಕೇಳು. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿ ಸತ್ಕರಿಸಲಿರುವೆವು. ಸಂಧಾನಕ್ಕಾಗಿ ಬಂದ ಅತಿಥಿಯ ಸಭೆಯಲ್ಲಿ ಸತ್ಕರಿಸಲಿರುವೆವು. ಕಡೆಯ ನಿರ್ಧಾರ ಪೇರಿವೆ. ಜಡಮತಿ ಪಾಂಡವರೊಡೆಯರಿಗೆ ಕಡೆಯ ನಿರ್ಧಾರ ಪೇರಿವೆ. ಕಡೆಯ ನಿರ್ಧಾರ ಪೇರಿವೆ. ಕಡೆಯ ನಿರ್ಧಾರ ಪೇರಿವೆ. ಕೃಷ್ಣ, ಛಲ ತೊಟ್ಟು ಮಾಡುವೆನು ಯುದ್ಧ. ಕಡಾಕ್ಕಡಿ ಸತ್ತರೆ ಸಾಹಿತ್ಯ, ಬದುಕಿದರೆ ಈ ಅಖಂಡ ಸಾಮ್ರಾಜ್ಯ. ಹೋಗು, ಸಂಗ್ರಾಮಕ್ಕೆ ಸಲಕರಣೆಗಳನ್ನು ಅಣಿ ಮಾಡುವಂತೆ ಆ ನಿನ್ನ ಬಡ ಪಾಂಡವರಿಗೆ ತಿಳಿಸಿಬಿಡು. ಹೊರಡು. ಕಡೆಗೂ ನನ್ನ ಮಾತನ್ನು ತಿರಸ್ಕರಿಸಿ ಬಿಟ್ಟೆಯಾ? ಕುರುಕುಲದ ಕಳಂಕ ಸ್ವರೂಪ. ಪುರಸ್ಕರಿಸಲಾಗದ ಸಂದೇಶವನ್ನು ತಿರಸ್ಕರಿಸಿದ್ದು ಅನುಚಿತವೇ ಧ್ವಂಸ ಕಳಂಕ ಸ್ವರೂಪ. ಗತಿ ಬೇಡೈತು ಯೋಧನನೆ ತೋರಿದ ಖ್ಯಾತಿಯೊಳು ಕೈರಣೆ. ಗತಿ ಬೇಡೈತು ಯೋಧನನೆ ತೋರಿದ ಖ್ಯಾತಿಯೊಳು ಕೈರಣೆ. ಅದೇ ಕಿಂತು ಒದರುವೆ, ಅದೇ ಮಾತ ಬಗಳುವೆ. ಅದೇ ಕಿಂತು ಒದರುವೆ, ಅದೇ ಮಾತ ಬಗಳುವೆ. ಕುಲಹೀನ ಕುಲವ ಮರ್ಕೆಯ ಕುಲಗಳು ಕಡಿಯದು ಬಿಡುವೆನು. ಕುಲಹೀನ ಕುಲವ ಮರ್ಕೆಯ ದುರಗಳು ಕಡಿಯದೆ ಬಿಡುವೆನು. ಗತಿ ಬೇಡೈತು ಯೋಧನನೆ ತೋರಿದ ಖ್ಯಾತಿಯೊಳು ಕೈರಣೆ. ಸದನದಲ್ಲಿ ನಿನ್ನ ಯೋಧನ ಸದನದಲ್ಲಿ ನಿನ್ನ ಮದವನಡಗಿಪ ಮರುಳೇ. ಮಂದಮತಿಯತೆ ಮುಂದನರಿಯುವೆ. ಮಂದಮತಿಯತೆ ಮುಂದನರಿಯುವೆ. ದಂದುಗವ ಪಡುವೆ, ನೀ ದಂದುಗವ ಪಡುವೆ. ಸಾರು ನಾ ಸಹಿತೆ ನಿನ್ನ ಮೋಸ. ಸಾರು ನಾ ಸಹಿತೆ ನಿನ್ನ ಮೋಸ. ಸೈರಿಸಬಲ್ಲವರೈ, ಸೈರಿಸಬಲ್ಲವರೈ. ಪರಮ ಪುರುಷನೆಂಬ ಬಿರುದನ್ನು ಪದವಿಯಳು ಅಡಗಿತೆ ಕೆಡುಕನೆ ಕಲಿಯದೆ ಬಿಡುವೆನು. ಪರಮ ಪುರುಷನೆಂಬ ಬಿರುದನ್ನು ಪದವಿಯಳು ಅಡಗಿತೆ ಕೆಡುಕನೆ ಕಲಿಯದೆ ಬಿಡುವೆನು. ಗತಿ ಬೇಡೈತು ಯೋಧನನೆ ತೋರಿದ ಖ್ಯಾತಿಯೊಳು ಕೈರಣೆ. ಗತಿ ಬೇಡೈತು ಯೋಧನನೆ ತೋರಿದ ಖ್ಯಾತಿಯೊಳು ಕೈರಣೆ. ಕೈರಣೆ ಕೈರಣೆ ಕೈರಣೆ. ಇದು ಅಕ್ಷಮ್ಯ ಅಪರಾಧ. ಅಪರಾಧಕ್ಕೆ ಶಿಕ್ಷೆ ಅದನ್ನು ತಾವೇ ನಿರ್ಧರಿಸಬೇಕು. ಯಾರು ನಿರ್ಣಯಿಸಬೇಕಾಗಿಲ್ಲ, ನಾನಾಗಲೇ ನಿರ್ಣಯಿಸಿ ಮುಖ್ಯ ಸಲಹೆಯನ್ನೇ ನೀಡಿದ್ದೇನೆ. ಯಾರಿಗೋ? ಮತ್ಯಾರಿಗೆ? ಸಾರ್ವಭೌಮನಿಗೆ. ಓಹೋ, ಏನೆಂದು? ಅದನ್ನು ನನ್ನ ಬಾಯಿಂದ ಕೇಳುವ ಮೊದಲು ಸಾರ್ವಭೌಮ. ಕೃಷ್ಣ, ನಿನ್ನನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಡಬೇಕೆಂದು ನಮ್ಮ ಶಕುನಿ ಮಾವನವರು ಮುಖ್ಯ ಸಲಹೆಯನ್ನೇ ಕೊಟ್ಟಿದ್ದಾರೆ. ಹೌದೌದು, ಶಕುನಿ ಮಾವನವರ ಸಲಹೆ ಎಂದ ಮೇಲೆ ಅದು ಅದ್ಭುತವಾಗಿಯೇ ಇರುತ್ತದೆ. ಹೌದು ಹೌದು, ಈ ಅದ್ಭುತವಾದಕ್ಕೆ ರಾಯಭಾರಕ್ಕೆ ಅದ್ಭುತ ಸತ್ಕಾರವಿದು.
ಹಾ, ನಿಮ್ಮ ಅದ್ಭುತವಾದ ಸತ್ಕಾರವನ್ನು ನಾನು ಅದ್ಭುತಕಾರವಾಗಿಯೇ ಸ್ವೀಕರಿಸುತ್ತೇನೆ. ಸಹೋದರ ದುಶ್ಯಾಸನ, ಸಿಂಧುರಾಜ, ಕರ್ಣ, ಶಕುನಿ, ಹಗ್ಗದಿಂದ ಬಂಧಿಸಿದ ಈ ಕಳ್ಳ ಕೃಷ್ಣನನ್ನ. ಯಾರನ್ನು ಬಂಧಿಸುವರು ಮಂದಮತಿಗಳಿರ? ನಿನ್ನನ್ನು, ನಿನ್ನ ಅಂಗಗಳನ್ನು ಬಂಧಿಸಿ ನಿನ್ನ ದುಡುಕಿಗೆ ತಕ್ಕ ಬುದ್ಧಿಯನ್ನೇ ಕಲಿಸುತ್ತೇನೆ. ಹಗ್ಗ ಮರಳಿನಿಂದ ಸಾಗರವನ್ನು, ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು ಬಂಧಿಸಲು ಯತ್ನಿಸುವಿರ. ಈಗ ಬಂಧಿಸಿರಿ ನನ್ನನ್ನು. ಯೋಗಮಾಯೆ ಜಾಗೃತಳಾಗು. ಕರ್ಣ, ಇಲ್ಲಿ ಬಾ ಕರ್ಣ. ಮಾಯೇ ಮಾಯೇ ಮಾಯೇ. ಅಗ್ರಜ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ. ಯಾರನ್ನು ಕಟ್ಟುವರು, ಯಾರನ್ನು ಬಿಡುವುದು? ಸಹೋದರ ದುಶ್ಯಾಸನ, ಖಡ್ಗವನ್ನು ಹೊರ ತೆಗೆದು ಎಲ್ಲಾ ಕಡೆಯಲ್ಲೂ ತಿರುಗಿಸು. ನಿಜ. ಮಾಯೆ ಮಾಯೆ ಮಾಯೆ. ಪಾಂಬರದೋಳು ಕೃಪಯ ತೋರಿದಯೇ ಸ್ವಾಮಿ ಪರಮಾತ್ಮರೇ ಪಾವನ ನಾಮ. ಇಳೆಯೋಳು ಪವ ಅರಿಯದಾಯನ್ನನೋ ಪರಮಾತ್ಮ. ಕರ್ಣ, ಇಳೆಯೋಳು ಜಲ್ಬವ ಅರಿಯದಾಯನ್ನನು ದೇವ ದೇವನೇ ಭಕ್ತ ಪಾಂಡವನೇ ಸ್ವಾಮಿ ಪರಮಾತ್ಮರೇ ಪಾವನ ನಾಮ. ಶ್ರೀರಮಣಂ ಅಖಿಲ ಗುಣಗಣಂ ವಾರುದಿಯ ಸೋಮಂ ಸಮಸ್ತ ಜಗದ್ರಕ್ಷಕನು ನೀ ವಾರಿಜ ಭವದಾತನು ನೀ. ಈ ಧಾರಣಿಯೋಳ್ ಕುಲಹೀನನು ನಾ ನಿನಗೆ ಸರಿ ಸಮಾನೆ. ಕೃಷ್ಣ ಕೃಷ್ಣ ಪಾಲಲಿದೇನೇ ಸ್ವಾಮಿ ಸರಳನ ಆಧರಿಸಲು. ಪರಮಾತ್ಮ. ಕರ್ಣ, ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಪರಮಾತ್ಮ. ಕರ್ಣ, ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಶ್ರೀಲೋಲನೆ ಅತಿ ಪ್ರೇಮಜಿನ್ಕಾಯೈ ಸ್ವಾಮಿ ಪರಮಾತ್ಮರೇ ಪಾವನ ನಾಮ. ಪರಮಾತ್ಮ. ಕರ್ಣ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆಧರಿಸಲು ಕಾರಣವೇನು ದೇವ? ಕರ್ಣ, ಕುಲಹೀನನಲ್ಲಿ ಕಂಡುಬರುವ ಗುಣಾತಿಶಯಗಳು ನಿನ್ನಲ್ಲಿ ಕಂಡುಬರುವವೆ. ನಿಧಾನವಾಗಿ ಆಲೋಚಿಸು ಕರ್ಣ. ಪರಮಾತ್ಮ, ನಾನು ಎಂತಿದ್ರು ಸೂತನೆಂಬ ವಿಚಾರವನ್ನು ಈ ಪ್ರಪಂಚವೇ ಮರೆಯುವಂತಿಲ್ಲ ದೇವ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಕುಂತಿಯೇ ನಿನ್ನ ತಾಯಿ, ಸೂರ್ಯನೇ ನಿನ್ನ ಜನಕ, ಲೋಕೈಕ ವೀರರಾದ ಪಾಂಡವರೇ ನಿನ್ನ ಸಹೋದರರು. ಪರಮಾತ್ಮ, ತಾವು ಹೇಳುತ್ತಿರುವ ಮಾತು ಆಶ್ಚರ್ಯವಾಗಿರುವುದಲ್ಲ. ಓಹೋ, ಮರೆತಿದೆ, ಇದು ಯುದ್ಧ ಕಾಲ.
ನೀವಾದರೂ ಪಾಂಡವರ ಪಕ್ಷಪಾತಿ. ಆ ಪಾಂಡವರ ತಲೆಯನ್ನು ಕಾಯಲು ಈ ರೀತಿ ವಂಚಿಸುತ್ತಿರುವೆಯಾ ದೇವ? ಕರ್ಣ, ರಾಜಾದಿ ರಾಜನೆನಿಸಿ ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡಬೇಕಾಯಿತಾ ನೀನು? ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತುಕೊಂಡಿರುವೆಲ್ಲ ಕರ್ಣ. ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳು ಯಾರೆಂದು. ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳು ಯಾರೆಂದು ಇಂದು ವಾದನ ಅಪನಿಂದನೆಯಲಿ ನೊಂದೇ. ಪರಮಾತ್ಮ, ಕರ್ಣ, ಇಂದು ವಾದನ ಅಪನಿಂದನೆಯಲಿ ನೊಂದೆ ಬಂದ ವಿಮೋಚನ ಮಾರ್ಗವನದಿಯದೆ. ಪರಮಾತ್ಮ, ಬಂದ ವಿಮೋಚನ ಮಾರ್ಗವನದಿಯದೆ ದೇವಾ ಸೋದನೆಯೇ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಸೋದನೆಯೇ ಪರಮಾತ್ಮ. ಕರ್ಣ, ರಗಜದ ಅಂತರವರಿತು. ಪರಮಾತ್ಮ, ಜಲ್ಮರಗಜದ ಅಂತರವರಿತು ಜನುಮದಾತೆಯ ನಿರ್ದಯವರಿತು. ಕೃಷ್ಣ ಅಂತರವರಿತು ಜನುಮದಾತೆಯ ನಿರ್ದಯವರಿತು ಜೀವಿಸಲೇ ಪರಿ ಸಗದರ ಸಮಗೂಡಿ. ಜೀವಿಸಲೇ ಪರಿ ಸಗದರ ಸಮಗೂಡಿ ಪಾತಗಿ ಜೀವನ ಸಂಕಟ ಕಾರಣ. ಪಾತಗಿ ಜೀವನ ಸಂಕಟ ಕಾರಣ ದೇವಾ ಸೋದನೆಯೇ ವಿಧಿ ಕಾಪ ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ ಸೋದನೆಯೇ ಶಾಪ ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ಆ ಪಾಂಡವರು ನನ್ನ ಸಹೋದರ ಆಗಿದ ಪಕ್ಷದಲ್ಲಿ ಅವರೊಡನೆ ಯುದ್ಧ ಮಾಡಿದರೆ ರವರವಾದ ನರಕವು ಪ್ರಾಪ್ತಿಯಾಗುವುದಿಲ್ಲವೇ ದೇವ? ಪರಮಾತ್ಮ, ನಂಬಿದ ಸ್ವಾಮಿಗೆ ದ್ರೋಹ ಮಾಡುವುದೆಂತೂ ಸಮರ ಮಹೋತ್ಸವದಲ್ಲಿ ಪುಸ್ತಕ ಭರಿತನಾದ ನನಗೆ ಇಂತಹ ಸಂಕಟವನ್ನು ತಂದೊಡ್ಡಬೇಡ ದೇವ. ಕರ್ಣ, ಪಾಂಡು ಕುವರರ ಸೇರುತೆ ನೀನು. ಕರ್ಣ, ಪಾಂಡು ಕುವರರ ಸೇರುತೆ ನೀನು. ದರೆಯನು ಪೊರೆಯೇ
ಧರ್ಮದೊಳಿರುತ ದರೆಯನು ಪೊರೆಯೈ ಧರ್ಮದೊಳಿರುತ ಅನುಜರ ಸೇರೈ ಕರುಣವ ತೋರೈ ಕರುಣ ಅನುಜರ ಸೇರೈ ಕರುಣವ ತೋರೈ ನೀ ಬಾಳೈ ಸುರಚಿರ ಶರದರ ಶರಣರ ಪೊರೆವೆನು ಕರುಣ ಸುರಚಿರ ಶರದರ ಶರಣರ ಪೊರೆವೆನು ಮಾತನು ಪ್ರೇಮದಿ ಆಲಿಸುವೀರ ದಾನ ಸೂರನಿ ನಾಂತಿಹ ಬಿರುದ ಕರ್ಣ ಕರ್ಣ ದಾನ ಶೂರನಿ ನಾಂತಿಹ ಬಿರುದ ಮೆರೆಸಿಗ ನಿಜ ವರಗುಣಶೀಲ ಮೆರೆಸಿಗ ನಿಜ ವರಗುಣಶೀಲ ಪರಯಿತ ಪ್ರೇಮಿ ಸುಕೃತಗಾಮಿ ಕರ್ಣ ವಾಸುದೇವ ಪರಯಿತ ಪ್ರೇಮಿ ಸುಕೃತಗಾಮಿ ಬಾನಿ ಸ್ವಾಮಿ ಸುರಚಿರ ಶರದರ ಶರಣರ ಪೊರೆವೆನು ಸುರಚಿರ ಶರದರ ಶರಣರ ಪೊರೆವೆನು ಮಾತನು ಪ್ರೇಮದಿ ಆಲಿಸುವೀರ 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 ಕರ್ಣ ಪರಮಾತ್ಮ ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸರಿಂದ 5 ಮಂತ್ರಗಳ ಉಪದೇಶ ಪಡೆದು ಅದರಲ್ಲಿ ಸೂರ್ಯ ಮಂತ್ರವನ್ನು ಜಪಿಸಲು ಆಗ ನೀನು ಜನಿಸಿದೆ. ಲೋಕೋಪವಾದಕ್ಕೆ ಹೆದರಿದ ನಿನ್ನ ತಾಯಿಯೇ ನಿನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಸೂತರು ನಿನ್ನನ್ನು ಸಲುಹಿದರು. ಈಗ ನೀನು ಆ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಳಿಕನಾಗಿರುವೆ. ಈಗಲೂ ನನ್ನೊಡನೆ ಬಾಕರ್ಣ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಂಡು ದಿವ್ಯ ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವೆಯಂತೆ ಬಾಕರ್ಣ. ಪರಮಾತ್ಮ ತಾವು ಹೇಳಿದ ಮಾತು ಸತ್ಯವಾದ ಪಕ್ಷದಲ್ಲಿ ಆ ಭೀಮಹಾರ್ಜುನರು ನನ್ನ ನೋಡಿದಾಗಲೆಲ್ಲ ಸೂತ ನೀಚ ಹೀನ ಕುಲದವನೆಂದು ಈ ಆಳಿಸುತ್ತಿರುವರಲ್ಲ. ನಾನು ಇಂಥವನೆಂಬ ವಿಚಾರ ಅವರಿಗೆ ತಿಳಿಯದೇ ಪರಮಾತ್ಮ. ತಿಳಿಯದು ಕರ್ಣ, ನಿನ್ನ ತಾಯಿಗೂ ತಿಳಿಯದು, ಆ ಪಾಂಡವರಿಗೂ ತಿಳಿಯದು. ಆಕೆಯು ನಿನ್ನನ್ನು ನೋಡಿದಾಗಲೆಲ್ಲ ಪರಮಾತ್ಮ ಆ ಕರ್ಣನಾರು, ಆತನನ್ನು ನೋಡಿದರೆ ಮರುಕ ಉಂಟಾದೀತು ಎಂದು ನನ್ನನ್ನು ಪದೇ ಪದೇ ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ಬಂದಿರುವೆನು. ಕರ್ಣ, ಪರಮಾತ್ಮ ನಿನ್ನನ್ನು ನೋಡಲು ನಿನ್ನ ತಾಯಿಯು ಗಂಗಾ ತೀರಕ್ಕೆ ಬರುತ್ತಿರುಳು. ಆಕೆಯ ಮನಸ್ಸನ್ನು ನೋಯಿಸಬೇಡ ಕರ್ಣ, ಸಂತೋಷಪಡಿಸು. ನಾನಿನ್ನು ಬರಲೇ? ಆಗಬಹುದು ಪರಮಾತ್ಮ, ತಮ್ಮ ಚಿತ್ತ. ನಿನಗೆ ಮಂಗಳವಾಗಲಿ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯತಕ್ಕವರಲ್ಲ. ಆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಧರ್ಮರಾಯನು ನನ್ನ ಸಹೋದರನೇ. 1000 ಆನೆ ಬಲವುಳ್ಳ ರುದ್ರಾಂಶ ಸಂಭೂತನಾದ ಭೀಮಸೇನನು ನನ್ನ ಸಹೋದರನೇ. ತೇಜೋ ಮೂರ್ತಿಗಳಾದ
ನಕುಲ ಸಗಾದೇವರು ನನ್ನ ಸಹೋದರರೇ, ಪಾಂಡುರಾಜ, ಕುಂತಿದೇವಿ, ಮಾತೃದೇವಿ ನನ್ನ ಜನನಿ ಜನಕರೇ, ಪರಶಿವನೊಡನೆ ಸರಿಸಮಾನವಾಗಿ ಹೋರಾಡಿ ಪಾಶುಪದ ಅಸ್ತ್ರವನ್ನೇ ಪಡೆದ ಆ ನನ್ನ ಪರಮವೈರಿ ಪಾರ್ಥ ನನ್ನ ಸಹೋದರನೇ. ಅಯ್ಯೋ ಅರ್ಜುನ, ಈ ಯುದ್ಧದಲ್ಲಿ ನಿನ್ನನ್ನು ಕೊಲ್ಲುವುದಾಗಿ ಪ್ರತಿಜ್ಞೆಯನ್ನು ಮಾಡಿರುವನಲ್ಲ. ಬಂಧು ವರ್ಗದವರು ಯಾರೆಂದು ತಿಳಿಯದೆ ವ್ಯಥೆ ಪಡುತ್ತಿದ್ದ ನನಗೆ ಬಂಧು ವರ್ಗದವರು ಇಂಥವರೇ ಎಂದು ತಿಳಿದ ಬಳಿಕ ಮನಸ್ಸಿಗೆ ಎಂತಹ ಉಭಯ ಸಂಕಟ. ಅಯ್ಯೋ ಪಾಪಿ ಕರ್ಣ, ಪಾಂಡು ಪುತ್ರನಾಗಿ ಜನಿಸಿ ಪಾಂಡವರನ್ನೇ ಕೊಲ್ಲಲು ಯತ್ನಿಸಿರುವ ಎಲ್ಲ ಕೊಲ್ಲಲೇ ಪಾಂಡು ಕುಮಾರರಂ ಕೊಲ್ಲಲೇ ಕೊಲ್ಲಲೇ ಪಾಂಡು ಕುಮಾರರ ನಾಂ ಕೊಲ್ಲಲೇ ತುರದೋಲ್ ತಮ್ಮಂದಿರಂ ನಾಂ ಕೊಲ್ವದೇ ಕೊಲ್ಲದಾಂ ಬಿಟ್ಟರೆ ಗೌರವೇಂದ್ರನು ಇದರಯುಲ್ ಸುಖ ಸಂಪತ್ತಿನ್ ಬಾಳ್ವನೇ ಚಲದಿಂ ಪಾರ್ಥನ ರುಂಡವಂ ತೆರಿದು. ಅಯ್ಯೋ ಅರ್ಜುನ, ಚಲದಿಂ ಪಾರ್ಥನ ರುಂಡವಂ ತೆರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ತಿಳಿಸಲಾಗದೆ ಪಾರ್ಥನ ಕೋರ ಸರಕೆನ ತುತ್ತಾಗಲೇ ನಾ